ചെയ്യൂ കർമ്മവി ഇഹപരസാധനവും എന്നുവന്തെ ರೈತನೆಂದರೆ ഒബ സാമാന്യ മനുഷ്യ കൂലി കെലസഗാര എന്ന ഹലവാറു ചിന്തനകളും ഇന്ത്യ ജനര മനസ്സിനിവെ ആകെ ആഴവായി വിചാര മാറി നോക്കിയാൽ ರೈತ നമ്മ ദേശದ ബെന്നെലുബു എന്നത് നമുക്ക് അറിവാകട്ടെ ನಾವು ಸೇವಿಸುವ ಪ್ರತಿಯೊಂದು ಅನ್ನದ ಅಗುಲಿನಲ್ಲೂ ರೈತನ ಪರಿಶ್ರಮ ಬೆವರ ಹನಿ ಅಡಗಿದೆ ಎಂಬುದು ನಾವು ಅರಿತುಕೊಳ್ಳಬೇಕು. ರೈತರ ನಮ್ಮ ದೇಶದ ಬೆನ್ನೆಲುಬು, ಕೃಷಿಯೇ ದೇಶದ ಆರ್ಥಿಕತೆ ಮೂಲ, ರೈತರ ನೆಮ್ಮದಿ ಕೂಡ ದೇಶದ ಅಭಿವೃದ್ಧಿಯಲ್ಲಿ ಮುಖ್ಯವಾಗಿದೆ. ಅನ್ನ ಕೊಡುವ ರೈತರ ಬದುಕು ಇಂದಿನವರೆಗೂ ಚಿನ್ನವಾಗಿಲ್ಲ. ತುತ್ತು ಅನ್ನ ತಿನ್ನುವ ಮೊದಲು ರೈತರ ನೆನೆ ಎಂಬ ರಾಷ್ಟ್ರಕವಿ ಕುವೆಂಪುರ ನಾಣ್ಣುಡಿಯಂತೆ ಇಂದು ವೇದಿಕೆಗಳ ಮೇಲೆ ರಾಜಕನ್ಯೆಗಳ ಬಾಯಿಯಲ್ಲಿ ಮಾತ್ರವೇ ಈ ಸಾಲುಗಳು ಹರಿದಾಡುತ್ತಿದ್ದರೂ ರೈತರ ಉತ್ಪನ್ನಗಳಿಗೆ ಹಾದಿ ಬೀದಿಯೇ ಗತಿಯಾಗಿದೆ. ಇದರಿಂದ ರೈತ ಕಂಗೆಟ್ಟು ಸಾಲದ ಶುಲ್ಲಕ್ಕೆ ಒಳಗಾಗಿ ನೀರಿನ ಕುಣಿಕೆಗೆ ತನ್ನ ಕೊರಳನ್ನು ಒಡ್ಡುತ್ತಾ ಇರುವುದು ವಿಪರ್ಯಾಸ. ಯಾರೇ ಅಧಿಕಾರಕ್ಕೆ ಬಂದರೂ ರೈತರ ಕಷ್ಟ ಇಂದಿಗೂ ತಪ್ಪಲಿಲ್ಲ. ನಾವು ಸೇವಿಸುವ ಪ್ರತಿಯೊಂದು ಅನ್ನದ ಅಗಲಿನಲ್ಲೂ ರೈತರ ಪರಿಶ್ರಮ ಬೆವರ ಹನಿ ಅಡಗಿದೆ. ಆದರೆ ನಾವು ಅವರ ಬೆವರ ಹನಿಗೆ ಗೌರವ ಕೊಡದೆ ಅಗತ್ಯಕ್ಕಿಂತ ಹೆಚ್ಚಾಗಿ ಅನ್ನ ತೆಗೆದುಕೊಂಡು ಅನಗತ್ಯವಾಗಿ ಅನ್ನವನ್ನು ಬಿಸಾಡುತ್ತಾ ಇದ್ದೇವೆ. ರೈತರಿಗೆ ದೇಶದ ಎಲ್ಲಾ ಮೂಲೆಗಳಿಂದಲೂ ಬೆಂಬಲದ ಅಗತ್ಯವಿದೆ. ಕೃಷಿ ಕ್ಷೇತ್ರಕ್ಕೆ ತಕ್ಷಣದ ಪರಿಹಾರ ಮತ್ತು ವಿಶ್ರಾಂತಿಯ ಅಗತ್ಯವೂ ಕೂಡ ಇದೆ. ಕೊನೆಯದಾಗಿ ನಾವು ಹೇಳುವುದಾದರೆ, ನಮ್ಮ ದೇಶದ ಗಡಿಯಲ್ಲಿ ಇರುವ ಸೈನಿಕರು ನಮ್ಮ ದೇಶವನ್ನು ಶತ್ರುಗಳಿಂದ ರಕ್ಷಿಸುತ್ತಾರೆ. ಭಾರತದ ರೈತರು ಪ್ರತಿದಿನ ದೇಶವನ್ನು ಪೋಷಿಸುತ್ತಾರೆ. ವಿಶ್ವ ಆರ್ಥಿಕತೆಯಲ್ಲಿ ಭಾರತದ ಪ್ರಾಬಲ್ಯಕ್ಕೆ ಯಾವುದೇ ಕ್ರೆಡಿಟ್ ನೀಡಬೇಕಾದರೆ ಅದು ನಮ್ಮ ನೆಲದ ರೈತರಿಗೆ ಮಾತ್ರವೇ ಸಲ್ಲುತ್ತದೆ. ಜೈ ಜವಾನ್ ಜೈ ಕಿಸಾನ್.